हेलो फ्रेंड्स, वेलकम टू सक्सेस लोका यूट्यूब चैनल। नानिंगे ई वीडियोदल्लि नीवु जीवनदल्लि एष्टु दुडितर अन्नोदु इंपार्टेंट अल्ल। नावु जीवनदल्लि एष्टु दुडितर अन्नोदु इंपार्टेंट अल्ल। नावु जीवनदल्लि एष्टु हणन सेव माड्तीर अन्नोदु तुंबा इंपार्टेंट आगुत्ते। याकंद्रे यारु हणवन्न रक्षिसुत्तारो हण अवरन्न रक्षिसुत्ते। आद्रिंद ನಾವು ಜೀವನದಲ್ಲಿ ಆದಷ್ಟು ಏನು ದುಡಿತೀವೋ ಅದರಲ್ಲಿ ಏನು ಸಂಪಾದಿಸ್ತೀವೋ ಅದರಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗಾದರೂ ನಾವು ಸೇವ್ ಮಾಡ್ತಾ ಇದ್ರೆ ಆ ಹಣ ಕಷ್ಟ ಕಾಲಕ್ಕಂತೂ ಖಂಡಿತವಾಗಿ ಆಗೇ ಆಗುತ್ತೆ. ಆದ್ರಿಂದ ನಾನು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ 20 ತರ ಯಾವ ರೀತಿಯೆಲ್ಲ ನೀವು ಹಣನ ಸೇವ್ ಮಾಡ್ಬೋದು, ಯಾವೆಲ್ಲ ರೀತಿಯಲ್ಲಿ ನಾನು ಸಣ್ಣ ಸಣ್ಣ ಎಕ್ಸಾಂಪಲ್ ಕೊಟ್ಟು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೀವು ಯಾವೆಲ್ಲ ರೀತಿಯಲ್ಲಿ ನೀವು ಹಣನ ಸೇವ್ ಮಾಡ್ಬೋದು ಅಂತ. ನಾನೇನು ಲಕ್ಷ ಲಕ್ಷ ಯಾವ ರೀತಿ ಹಣ ಅಂತ ಕಡಿಮೆ, ಇವನ್ 5 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಪ್ರತಿಯೊಂದನ್ನು ನಾವು ಸೇವ್ ಮಾಡ್ಕೊಂಡು ಹೋದ್ರೆ, ಪ್ರತಿಯೊಂದು ವಿಷಯದಲ್ಲೂ ನಾವು ಎಚ್ಚರಿಕೆಯಲ್ಲಿದ್ದು ನಾವು ಏನೆಲ್ಲ ರೀತಿಯಲ್ಲಿ ಸೇವ್ ಮಾಡೋಕ್ಕೆ ಪ್ರಯತ್ನ ಬಿದ್ದರೆ ಆ 5 ರೂಪಾಯಿ 10 ರೂಪಾಯಿಗಳೇ ನಾಳೆ ಲಕ್ಷಗಟ್ಟಲೆ ಆಗುತ್ತೆ. ಒಂದು ತಿಂಗಳಲ್ಲ, 2 ತಿಂಗಳಲ್ಲ, 1 ವರ್ಷ ಅವ್ರನ್ನ ಸೇವ್ ಮಾಡಿ ಅದನ್ನು ಮತ್ತೆ ಇನ್ನೊಂದು ವರ್ಷ ಸೇವ್ ಮಾಡಿದಾಗ ಅದೇ ಅಮೌಂಟು ದೊಡ್ಡ ಮೊತ್ತದ ಅಮೌಂಟ್ ಆಗ್ಬಿಡುತ್ತೆ. ಆದ್ರಿಂದ ನಾನು ನಿಮಗೆ ಈ ವಿಡಿಯೋದಲ್ಲಿ ನಿಮಗೆ 20 ತರ ನೀವು ಯಾವೆಲ್ಲ ರೀತಿಯಲ್ಲಿ ಹಣನ ಸೇವ್ ಮಾಡ್ಬೋದು, ಯಾವೆಲ್ಲ ರೀತಿ ಹಣ ಸೇವ್ ಮಾಡಿ ನೀವು ಸಾಕಷ್ಟು ರೀತಿಯಲ್ಲಿ ಹಣನ ಉಳಿಸ್ಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಳಕ್ ಹೋಗ್ತಾ ಇದ್ದೀನಿ. ಅದಕ್ಕೂ ಮೊದಲು ನೀವು ನಮ್ಮ ಸಕ್ಸಸ್ ಲೋಕ ಯೂಟ್ಯೂಬ್ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಮ್ಮ ಎಲ್ಲಾ ಮುಂದಿನ ವಿಡಿಯೋಗಳು ನಿಮ್ಗೆ ಖಂಡಿತವಾಗಿ ಸಿಗುತ್ತೆ. ಈಗ ತಿಳಿಸ್ಕೊಡ್ತಿದ್ದೀನಿ ಆ 20 ತರ ಯಾವ ರೀತಿ ಹಣನ ಸೇವ್ ಮಾಡ್ಬೋದು ಅಂತ. ಆಗ್ಲೇ ಹೇಳ್ದಾಗೆ ನಾನು ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳೆಲ್ಲೂ ನಾವು ಸ್ವಲ್ಪ ಎಚ್ಚರಿಕೆ ಇದ್ರೆ ಅದರಿಂದ ನಮ್ಮಲ್ಲಿ ಸಾಕಷ್ಟು ಹಣ ಉಳಿದೇ ಉಳಿಯುತ್ತೆ. ಮೊದಲನೇದಾಗಿ ಎಲ್ಲಿ ನಾವು ಹಣನ ಸೇವ್ ಮಾಡ್ಬೋದು ಅಂದ್ರೆ ನೀರಿನ ಉಳಿತಾಯದಿಂದ ಹೇಗೆ ನಾವು ಹಣ ಸಂಪಾದಿಸ್ಬೋದು ಅಂದ್ರೆ ನೀವೇ ಅರ್ಥ ಮಾಡ್ಕೊಳ್ಬೇಕು. ಈಗ ಕಾವೇರಿ ವಾಟರ್ ಕನೆಕ್ಷನ್ ತಗೊಂಡಿದ್ರೆ, BWSSB ಏನಾದ್ರೂ ಕನೆಕ್ಷನ್ ತಗೊಂಡಿದ್ರೆ, ಅವರು ನೀವು ಎಷ್ಟು ನೀರು ಯೂಸ್ ಮಾಡ್ತಿರೋ ಅದಕ್ಕೆ ತಕ್ಕಂತೆ ನಿಮ್ಗೆ ಮೀಟರ್ ಚಾರ್ಜಸ್ ಹಾಕ್ತಾರೆ. ಗೊತ್ತಾಯ್ತಲ್ವಾ, ಮೀಟರ್ ಚಾರ್ಜಸ್ ಹಾಕ್ತಾರೆ. ಮತ್ತೆ ನೀವು ನಿಮ್ಮ ವಾಟರ್ನ ನಿಮ್ಮ ಸಂಪಿಂದ ಪಂಪ್ ಮಾಡೋದಕ್ಕೂ ನೀವು ಎಲೆಕ್ಟ್ರಿಸಿಟಿ ಕಟ್ತೀರಾ. ಅರ್ಥಾಯ್ತಲ್ವಾ, ಇದೆಲ್ಲಾನು ಆದಷ್ಟು ನೀವು ನೀರನ್ನ ಕಡಿಮೆ ಬಳಸಿದಾಗ, ಕಡಿಮೆ ಯೂಸ್ ಮಾಡಿದಾಗ ಖಂಡಿತವಾಗಿ ನಿಮಗೆ ಹಣ ಉಳಿದೇ ಉಳಿಯುತ್ತೆ. ಐದರ್ ನೀವು ಕರೆಂಟ್ ಬಿಲ್ ಆದರೂ ಉಳಿಯುತ್ತೆ, ಇಲ್ಲಾಂದ್ರೆ BWSSB ವಾಟರ್ ಬಿಲ್ ಆದರೂ ಉಳಿಯುತ್ತೆ, ಇಲ್ಲಾಂದ್ರೆ ನೀವು ವಾಟರ್ ಟ್ಯಾಂಕ್ ತರಿಸಿದ್ರೆ ಆ ವಾಟರ್ ಟ್ಯಾಂಕ್ ಅಂತಾನು ನಿಮಗೆ ಹಣ ಉಳಿಯುತ್ತೆ. ಅರ್ಥಾಯ್ತಲ್ಲ, ಇದು ಹಣ ಉಳಿಯೋದೊಂದೇ ವಿಷಯ ಅಲ್ಲ, ನೀರನ್ನು ತುಂಬಾ ಉಳಿಯುತ್ತೆ. ವೇಸ್ಟ್ ಮಾಡಿದ್ರೆ, ನೀರನ್ನ ವೇಸ್ಟ್ ಮಾಡಿದ್ರೆ ಮುಂದಿನ ಪೀಳಿಗೆಗೆ ನೀರೇ ಸಿಗದ್ರ ಆಗ್ಬಿಡುತ್ತೆ. ಆದ್ರಿಂದ ನಾವು ಆದಷ್ಟು ನೀರನ್ನ ಉಳಿಸಿದಾಗ ಎಷ್ಟು ಆಗುತ್ತೋ ನಮ್ಮ ಪ್ರಯತ್ನ ಅಷ್ಟು ಮಾಡಿದಾಗ, ಪ್ರತಿದಿನ ಒಬ್ಬ ಮನುಷ್ಯ ಹತ್ರ 150 ಲೀಟ್ರು ನೀರನ್ನ ಯೂಸ್ ಮಾಡ್ತಾರೆ ಸರಾಸರಿಯಲ್ಲಿ ನಮ್ಮ ಪ್ರಪಂಚದಲ್ಲಿ. ಆದ್ರಿಂದ ಆದಷ್ಟು ಕಡಿಮೆ ನೀರನ್ನ ಯೂಸ್ ಮಾಡಿ, ಕೆಲವೆಲ್ಲ ಟಬ್ಬುಗಳು ಯೂಸ್ ಮಾಡೋದು, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಈಜು ಹೊಡೆಯೋದು, ಇದೆಲ್ಲ ರೀತಿ ಮಾಡಿದಾಗ ಸಾಕಷ್ಟು ರೀತಿಯಲ್ಲಿ ನೀರುಗಳು ವೇಸ್ಟ್ ಆಗುತ್ತೆ. ಫ್ಲಶ್ ಮಾಡಿದಾಗ ಇವೆಲ್ಲ ರೀತಿಯಲ್ಲೂ ಆದಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡಿ ಉಳಿದಿರೋ ನೀರನ್ನ ಉಳಿತಾಯ ಮಾಡಿದ್ರೆ ಮುಂದಿನ ಪೀಳಿಗೆಗೂ ನೀರು ಉಳಿಯುತ್ತೆ, ಮತ್ತೆ ನಿಮ್ಗೆ ಅದರಿಂದ ಖಂಡಿತವಾಗಿ ಹಣ ಉಳಿದೇ ಉಳಿಯುತ್ತೆ. ದಿನಕ್ಕೆ ನಿಮ್ಗೆ 5 ರೂಪಾಯಿ ಉಳಿದ್ರು, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ನೀವು ಈ ತರ ಎಲ್ಲ ಮಾಡಿದಾಗ ಮನೆಯಲ್ಲಿರೋರೆಲ್ಲಾನು ನೀರನ್ನ ಸೇವ್ ಮಾಡಕ್ ಪ್ರಯತ್ನ ಬಿದ್ದಾಗ ಮಿನಿಮಮ್ ಒಂದು 5 ರೂಪಾಯಿ ಉಳಿದ್ರೆ ನಿಮ್ಗೆ ಇದರಲ್ಲಿ ತಿಂಗಳಲ್ಲಿ ಎಷ್ಟಾಗುತ್ತೆ, 150 ರೂಪಾಯಿ ಆಗುತ್ತೆ. ವರ್ಷದಲ್ಲಿ ಎಷ್ಟಾಗುತ್ತೆ, 1000 ಚಿಲ್ಲರೆ ಆಗುತ್ತೆ. ನಾನು ಈಗ ಒಂದು ಟಿಪ್ ಅಲ್ಲಿ ಹೇಳ್ತಾ ಇರೋದು, ಹಿಂಗ ಅದೇ ತರಾನೇ 19 ಟಿಪ್ ಹೇಳ್ತಾ ಇದ್ದೀನಿ, ಉಳಿದಿರೋ 19. ಆಗ ನಿಮ್ಗೆ ತಿಳಿಯುತ್ತೆ ನೀವು ಎಷ್ಟೆಲ್ಲ ಹಣನ ಸಣ್ಣ ಸಣ್ಣ ವಿಷಯಗಳಲ್ಲೂ ನೀವು ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ನೀವು ಖಂಡಿತವಾಗಿ ಸಾಕಷ್ಟು ರೀತಿಯಲ್ಲಿ ಹಣ ಉಳಿಸ್ಬೋದು ಅನ್ನೋದನ್ನ. ಟಿಪ್ ಏನಂದ್ರೆ, ನಾರ್ಮಲ್ ಆಗಿ ಏನ್ ಮಾಡ್ತಾರಂದ್ರೆ, ಇಲ್ಲಿ ಕುಡಿಯೋದಕ್ಕೆ 20 ಲೀಟರ್ ವಾಟರ್ ಕ್ಯಾನ್ಗೆ 25 ರೂಪಾಯಿಯಿಂದ 30 ರೂಪಾಯಿ ಪ್ರತಿ ದಿನಾನು ಕೊಡ್ತಿರ್ತಾರೆ. ಅರ್ಥಾಯ್ತಲ್ವ, ನೀರು ಕುಡಿಯೋದಕ್ಕೆ. ಅದ್ರ ಬದಲು ನೀವೇ ಒಂದು ಸಣ್ಣ RO ಮಿಷಿನ್ ಫಿಲ್ಟರ್ನ ಹಾಕೊಂಡು ನಿಮ್ಮ ಟ್ಯಾಪ್ ಇಂದನೇ ನೀವು RO ವಾಟರ್ನ ಕನ್ವರ್ಟ್ ಮಾಡಿಕೊಂಡು ಕುಡಿದಾಗ ನಿಮಗೆ ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ರೀತಿ ಸೇವಿಂಗ್ಸ್ ಆಗುತ್ತೆ. ಮತ್ತೆ
ನಿಮಗೆ ಯಾವ ನೀರು ಯಾವ ರೀತಿ ಕುಡಿತಾ ಇದ್ದಾರೆ ಅನ್ನೋದು ನಿಮಗೆ ಕ್ಲಿಯರ್ ಆಗಿ ಐಡಿಯಾ ಇರುತ್ತೆ. ಯಾಕಂದ್ರೆ ವಾಟರ್ ಕ್ಯಾನ್ ಅಲ್ಲಿ ನೀರು ಎಲ್ಲಿಂದ ಬರುತ್ತೆ, ಯಾವ ತರ ಕ್ವಾಲಿಟಿ ಬರುತ್ತೆ ಅನ್ನೋದು ನಿಮ್ಗೆ ಗೊತ್ತೇ ಇರೋದಿಲ್ಲ. ಆದ್ರೆ ನಿಮ್ಮ ಮನೆಯಲ್ಲಿ ಒಂದು ಸಣ್ಣ ಫಿಲ್ಟರ್ ಹಾಕೊಂಡಿದ್ರೆ ಒಂದು 5 ರಿಂದ 6 ಸಾವಿರಕ್ಕೂ ಈಗ ಆರ್ಒ ಫಿಲ್ಟರ್ ಬಂದೇ ಬರುತ್ತೆ. ನೀವು ಒಂದು ಸ್ವಲ್ಪ ಸಣ್ಣ ಮಟ್ಟದ ಒಂದು ವಾಟರ್ ಫಿಲ್ಟರ್ ಹಾಕೊಂಡ್ರೆ ನಿಮ್ಗೆ ಅದರಿಂದನೂ ಕೂಡ ಒಳ್ಳೆ ರೀತಿಯಲ್ಲಿ ನೀರು ಉಳಿಯುತ್ತೆ, ಕುಡಿಯೋ ನೀರು ಉಳಿಯುತ್ತೆ, ಮತ್ತೆ ನೀವು ಯಾವ ತರ ನೀರು ಕುಡಿತಾ ಇದ್ದೀರಾ ಅನ್ನೋದು ನಿಮ್ಗೆ ಕ್ಲಿಯರ್ ಆಗಿ ನಿಮ್ಗೆ ಐಡಿಯಾ ಇರುತ್ತೆ. ಇದು ಎರಡನೇ ತರ ಸೇವಿಂಗ್. ಮತ್ತೆ ಮೂರನೇ ತರ ಸೇವಿಂಗ್ ಏನಂದ್ರೆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರ ಮನೆಯಲ್ಲೂ ಫ್ರಿಡ್ಜ್ ಇದ್ದೇ ಇರುತ್ತೆ, ಪ್ರತಿಯೊಬ್ಬರ ಮನೆಯಲ್ಲೂ ಫ್ರಿಡ್ಜ್ ಇದ್ದೇ ಇರುತ್ತೆ. ನಾವೇನ್ ಮಾಡ್ತೀವಿ, ಕೆಲಸಲ್ಲಿ ಫ್ರಿಡ್ಜ್ ಅನ್ನ ಡೋರ್ನ ಕರೆಕ್ಟ್ ಆಗಿ ಹಾಕ್ದಿರನೆ ಕೆಲಸ ಮಾಡ್ತಾ ಇರ್ತೀವಿ, ಯೂಸ್ ಮಾಡ್ತೀವಿ, ಕರೆಕ್ಟ್ ಆಗಿ ಡೋರ್ ಹಾಕೋದಿಲ್ಲ, ಆಗೇನಾಗುತ್ತೆ ಜಾಸ್ತಿ ಪವರ್ ಕನ್ಸಂಪ್ಷನ್ ಆಗುತ್ತೆ. ನೀವು ಯಾವಾಗ ಫ್ರಿಡ್ಜ್ ಓಪನ್ ಮಾಡಿ ಕರೆಕ್ಟ್ ಆಗಿ ಫ್ರಿಡ್ಜ್ ನ ನೀವು ಕ್ಲೋಸ್ ಮಾಡಿಲ್ಲ ಅಂದಾಗ ನಿಮ್ಗೆ ಪವರ್ ಕನ್ಸಂಪ್ಷನ್ಸ್ ಜಾಸ್ತಿ ಆಗುತ್ತೆ, ಮತ್ತೆ ಫ್ರಿಡ್ಜ್ ಲೈಫ್ ಟೈಮ್ ತುಂಬಾ ಕಡಿಮೆ ಆಗುತ್ತೆ. ಯಾಕಂದ್ರೆ ಫ್ರಿಡ್ಜ್ ನ ಓಪನ್ ಹಾಕಿ ಬಿಟ್ಬಿಟ್ಟಿದ್ರೆ ಆಗೇನಾಗುತ್ತೆ ಫ್ರಿಡ್ಜ್ ಬೇಗ ಹಾಳಾಗ್ಬಿಡುತ್ತೆ. ಆದ್ರಿಂದ ನೀವು ಈ ಒಂದು ಸಣ್ಣ ತಪ್ಪನ್ನ ಕರೆಕ್ಟ್ ಮಾಡ್ಕೊಂಡ್ರೆ ನೀವು ಆದಷ್ಟು ಒಳ್ಳೆ ರೀತಿಯಲ್ಲಿ ಕರೆಂಟ್ ಬಿಲ್ನು ಉಳಿಸ್ಬೋದು, ನಿಮ್ಮ ಫ್ರಿಡ್ಜ್ ಲೈಫ್ ಸ್ಪ್ಯಾನ್ ಅನ್ನು ಉಳಿಸ್ಕೋಬಹುದು. ಮತ್ತೆ ನಾಲ್ಕನೇ ಟಿಪ್ ಯಾವ ರೀತಿ ಹಣ ಸೇವ್ ಮಾಡ್ಬೋದು ಅಂದ್ರೆ, ಆದಷ್ಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಫುಡ್ ನ ನೀವು ಪ್ರತಿದಿನನು ಪ್ರಿಪೇರ್ ಮಾಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ. ಅನ್ನೆಸೆಸರಿ ಆಗಿ ಫುಡ್ ನ ವೇಸ್ಟ್ ಮಾಡಬೇಡಿ. ಎಷ್ಟೋ ಸಲಿ ಎಷ್ಟೋ ಕಡೆ ಸಾಕಷ್ಟು ರೀತಿಯಲ್ಲಿ ಫುಡ್ ನ ವೇಸ್ಟ್ ಮಾಡ್ತಾರೆ. ಅರ್ಥ ಆಯ್ತಾ? ಎಷ್ಟೋ ಜನಕ್ಕೆ ಒಂದು ಹೊತ್ತು ಊಟ ಮಾಡೋದಕ್ಕೂ ಫುಡ್ ಇರೋದಿಲ್ಲ. ನೀವು ಏನ್ ಮಾಡ್ಬೇಕು ಅಂದ್ರೆ, ನಿಮಗೆ ಎಷ್ಟು ಬೇಕೋ ಆ ದಿನಕ್ಕೆ ಎಷ್ಟು ಬೇಕೋ ಒಳ್ಳೆ ರೀತಿ ಫುಡ್ ಮಾಡ್ಕೊಳ್ಳಿ. ತಿನ್ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಒಳ್ಳೆ ರೀತಿ ತಿನ್ನಿ, ಬಟ್ ಫುಡ್ ನ ವೇಸ್ಟ್ ಮಾಡಬೇಡಿ. ಫುಡ್ ನ ವೇಸ್ಟ್ ಮಾಡ್ದಿರನೇ ನೀವು ಆದಷ್ಟು ನೀವು ನಿಮ್ಮ ಮನೆಯಲ್ಲಿ ಅಡುಗೆಗಳನ್ನೆಲ್ಲ ಮಾಡ್ಕೊಂಡಾಗ ನಿಮ್ಗೆ ಖಂಡಿತವಾಗಿ ನಿಮ್ಗೆ ಇದರಿಂದ ಸಾಕಷ್ಟು ಹಣ ಉಳಿಯುತ್ತೆ. ದಿನಕ್ಕೆ ಒಬ್ಬರದ ಇಬ್ಬರದ ಊಟ ಉಳಿದು ಬಿಟ್ರೆ ನೀವೇ ಅರ್ಥ ಮಾಡ್ಕೊಳ್ಳಿ, ಒಂದು ಊಟ ಮಿನಿಮಮ್ ಒಂದು 15 ರಿಂದ 20 ರೂಪಾಯಿ ಖರ್ಚು ಬಿದ್ದೇ ಬಿಡುತ್ತೆ ನಿಮ್ಮ ಮನೆಯಲ್ಲಿ ಮಾಡಿದ್ರು. ಅರ್ಥ ಆಯ್ತಲ್ವಾ? ಎರಡು ಊಟ ವೇಸ್ಟ್ ಆಗ್ಬಿಟ್ರೆ ನಿಮ್ಗೆ ಮಿನಿಮಮ್ 30 ರೂಪಾಯಿ ಸೇವ್ ಮಾಡಿದಾಗೆ. ಅರ್ಥ ಆಯ್ತಲ್ವಾ? ನೀವು ಅದನ್ನ ವೇಸ್ಟ್ ಮಾಡಿದ್ರೆ 30 ರೂಪಾಯಿ ಲಾಸ್ ಆದಾಗೆ ನೀವೇ ಅರ್ಥ ಮಾಡ್ಕೊಳ್ಳಿ. ತಿಂಗಳಿಗೆ ಎಷ್ಟಾಗುತ್ತೆ? ಹತ್ರ 1,000 ರೂಪಾಯಿ ನೀವು ಅನ್ನೆಸೆಸರಿ ದಿನಾಲೂ ಫುಡ್ ವೇಸ್ಟ್ ಮಾಡೋದ್ರಿಂದನೇ ನೀವು ನಿಮ್ಮ ಹಣನ ವೇಸ್ಟ್ ಮಾಡ್ತಾ ಇರ್ತೀರ. ಇದು ಸಣ್ಣ ವಿಷಯ ಆಗಿರ್ಬೋದು, ಯೋಚನೆ ಮಾಡಿ. ನಿಮ್ಗೆ ನಿಮ್ಮ ಮನೆಯಲ್ಲಿ ಈ ತರ ವೇಸ್ಟ್ ಮಾಡ್ತಾ ಇಲ್ಲ ಅಂದ್ರೆ ಸಂತೋಷ. ಇನ್ ಕೇಸ್ ಏನಾದ್ರೂ ಈ ತರ ನೀವೇನಾದ್ರೂ ಫುಡ್ ನ ವೇಸ್ಟ್ ಮಾಡ್ತಾ ಇದ್ರೆ ಖಂಡಿತವಾಗಿ ಕಾಲ್ ಮಾಡ್ತೀರಾ. ಆದಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಫುಡ್ ಮಾಡ್ಕೊಂಡ್ರೆ ನೀವು ಇದರಿಂದ ಸಾಕಷ್ಟು ಹಣನು ಉಳಿಸ್ಬೋದು. ಮತ್ತೆ ಐದನೇ ಟಿಪ್ ಏನಂದ್ರೆ, ನಾವೇನ್ ಮಾಡ್ತೀವಿ ಅಂದ್ರೆ ಮನೆಗಳಲ್ಲಿ ಯಾವಾಗ್ಲೂ ಒಂದಲ್ಲ ಒಂದು ಆನ್ ಮಾಡೇ ಇರ್ತೀವಿ, ಸ್ವಿಚ್ ಆನ್ ಮಾಡೇ ಇರ್ತೀವಿ. ಮನೆಯಲ್ಲಿ ಪ್ರತಿಯೊಂದು ಲೈಟ್ಗಳು ಆನ್ ಮಾಡಿರ್ತೀವಿ, ಎಲೆಕ್ಟ್ರಾನಿಕ್ಸ್ ಗ್ಯಾಡ್ಜೆಟ್ಗಳೆಲ್ಲ ಆನ್ ಮಾಡಿರ್ತೀವಿ, ಪ್ರತಿಯೊಂದನ್ನು ಆನ್ ಮಾಡಿರ್ತೀವಿ ಮನೆಯಲ್ಲಿ. ಅದರಲ್ಲಿ ನೀವೇ ಅರ್ಥ ಮಾಡ್ಕೊಳ್ಬೇಕು ಎಷ್ಟು ಪವರ್ ಕನ್ಸಂಪ್ಷನ್ಸ್ ಆಗುತ್ತೆ ನಿಮ್ಮ ಮನೆಯಲ್ಲಿ ಅಂತ. ನೀವೇನ್ ಮಾಡ್ಬೇಕಂದಾಗ, ನೈಟ್ ಟೈಮಲ್ಲಿ ಯಾವುದು ನೆಸೆಸರಿ ಇಲ್ಲ, ಯಾವ ಗ್ಯಾಡ್ಜೆಟ್ ನೆಸೆಸರಿ ಇಲ್ಲ ಅಂತ ಗ್ಯಾಡ್ಜೆಟ್ಗಳೆಲ್ಲಾನು ಸ್ವಿಚ್ ಆಫ್ ಮಾಡಿಬಿಟ್ರೆ ಒಳ್ಳೇದು. ನೈಟ್ ಟೈಮಲ್ಲಿ ಹೆಂಗಿದ್ರು ಯೂಸೇ ಮಾಡೋದಿಲ್ಲ. ನೈಟ್ ಟೈಮಲ್ಲಿ ನಾವು ಯಾವುದೇ ಗ್ಯಾಡ್ಜೆಟ್ ಯೂಸ್ ಮಾಡಲ್ಲ, ಯಾವುದೇ ತರ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್ ನ ಯೂಸ್ ಮಾಡೋದಿಲ್ಲ. ಆದ್ರಿಂದ ನೀವೇನ್ ಮಾಡ್ಬೇಕು, ಅಟ್ಲೀಸ್ಟ್ ನೈಟ್ ಟೈಮ್ ಪ್ರತಿಯೊಂದನ್ನು ಸ್ವಿಚ್ ಆಫ್ ಮಾಡಿಬಿಟ್ರೆ ಆಗ ಅದರಿಂದ ಪವರ್ ಎಷ್ಟು ಕನ್ಸಂಪ್ಷನ್ ಆಗುತ್ತೋ ಅಷ್ಟು ಪವರ್ನ ಖಂಡಿತವಾಗಿ ನೀವು ಸೇವ್ ಮಾಡ್ಬೋದು. ದಿನಕ್ಕೆ 1 ಯೂನಿಟ್ ಸೇವ್ ಮಾಡಿದ್ರು ನೀವೇ ಅರ್ಥ ಮಾಡ್ಕೊಳ್ಳಿ, ದಿನಕ್ಕೆ 1 ಯೂನಿಟ್ ಸೇವ್ ಮಾಡಿದ್ರು ತಿಂಗಳಿಗೆ 30 ಯೂನಿಟ್ ಸೇವ್ ಮಾಡ್ದಂಗ ಆಗುತ್ತೆ. ಅರ್ಥ ಆಯ್ತಲ್ವಾ? ತಿಂಗಳಿಗೆ 30 ಯೂನಿಟ್ ಸೇವ್ ಆಗುತ್ತೆ. 1 ಯೂನಿಟ್ 5 ರೂಪಾಯಿ ಅಂತ ಎಕ್ಸಾಂಪಲ್ ತಗೊಂಡ್ರು 150 ರೂಪಾಯಿ ನೀವು ಜಸ್ಟ್ ಈ ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮ್ಮಲ್ಲಿ ಹಣ ಉಳಿಯುತ್ತೆ. ನೀವು ಅರ್ಥ ಮಾಡ್ಕೊಳ್ಬೇಕು, ಇದು ಸಣ್ಣ ಮೊತ್ತದ ಹಣ ಅಂದ್ರೆ ಇರ್ಬೋದು. ನಾನು ಈ ವಿಡಿಯೋದಲ್ಲಿ ಹೇಳಿರುವ ಎಲ್ಲಾ ಟಿಪ್ಗಳು ನೀವು ಪ್ರತಿಯೊಂದನ್ನು ಫಾಲೋ ಮಾಡಿದ್ರೆ ನಿಮ್ಗೆ ಇದು ದೊಡ್ಡ ಮೊತ್ತ ಆಗ್ಬಿಡುತ್ತೆ. ಆದ್ರಿಂದ ನೀವು ಆದಷ್ಟು ನೀವು ಯಾವ್ಯಾವ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್ ನ ಯೂಸ್ ಮಾಡಲ್ವೋ ನೈಟ್ ಟೈಮಲ್ಲಿ ಅದನ್ನೆಲ್ಲ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ರೆ ಮತ್ತೆ ಬೆಳಗ್ಗೆ ಮತ್ತೆ ಆನ್ ಮಾಡ್ಕೊಳ್ಳಿ. ಇದನ್ನ ಫಾಲೋ ಮಾಡಿದ್ರೆ ನೀವು ಸಾಕಷ್ಟು ರೀತಿಯಲ್ಲಿ ನಿಮ್ಮ ಎಲೆಕ್ಟ್ರಿಸಿಟಿನ ಉಳಿಸ್ಬೋದು, ಮತ್ತೆ ನಿಮ್ಮ ಇಕ್ವಿಪ್ಮೆಂಟ್ಸ್ಗಳ ಲೈಫ್ ಸ್ಪ್ಯಾನ್ ಅನ್ನು ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೈಟ್ ಟೈಮಲ್ಲಿ ನೀವು ಕಂಪ್ಲೀಟ್ ಆಗಿ ಸ್ವಿಚ್ ಆಫ್ ಮಾಡಿದಾಗ ನಿಮ್ಮ ಎಲೆಕ್ಟ್ರಿಕಲ್ ಇಕ್ವಿಪ್ಮೆಂಟ್ಸ್ ಅದರ ಲೈಫ್ ಸ್ಪ್ಯಾನ್ ಇನ್ನ ಜಾಸ್ತಿ ಆಗುತ್ತೆ. ಮತ್ತೆ ಆರನೇ ಸೇವಿಂಗ್ ಟಿಪ್ ಏನಂದ್ರೆ, ನಾರ್ಮಲ್ ಆಗಿ ಒಂದು ಮನೆ ಅಂದಿದ ತಕ್ಷಣ
ನಾವೇನ್ ಮಾಡ್ತೀವಿ, ನಮಗ್ ಬೇಕು ಬೇಡ್ದರ ಸಾಮಾನುಗಳೆಲ್ಲ ಪರ್ಚೇಸ್ ಮಾಡ್ತೀವಿ. ನೀವೇನ್ ಮಾಡ್ಬೇಕು, ನಮ್ಮ ಮನೆಗೆ ಎಷ್ಟು ಸಾಮಾನು ಬೇಕೋ, ಮಿನಿಮಮ್ ನಮಗೆ ಬೇಸಿಕ್ ಮಿನಿಮಮ್ ಎಷ್ಟಿರಬೇಕೋ ಅಷ್ಟನ್ನ ಬೈ ಮಾಡಿ, ಆಗ ನಿಮಗೆ ಅದರಿಂದ ಸಾಕಷ್ಟು ರೀತಿಯಲ್ಲಿ ಹಣನೂ ಉಳಿಯುತ್ತೆ. ನಾವೇನ್ ಮಾಡ್ತೀವಿ, ನಮಗೆ ಬೇಡ ಅಂದ್ರೂ ಯೂಸ್ ಇಲ್ಲ ಅಂದ್ರೂ ಸುಮ್ಮನೆ ಸಾಮಾನುಗಳೆಲ್ಲ ತಂದು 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 ಮನೇಲಿ ಇರ್ತೀವಿ. ಅರ್ಥಾಯ್ತಲ್ವ? ಅದೇ ರೀತಿಯಲ್ಲಿ ನಿಮ್ಮ ಮನೆಯಲ್ಲಿ ಸಾಕಷ್ಟು ರೀತಿ ವೇಸ್ಟ್ ಐಟಮ್ ಇರುತ್ತೆ. ನೀವೇ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಮನೇಲಿ ಪ್ರತಿಯೊಬ್ಬರ ಮನೆಯಲ್ಲೂ ಯೂಸ್ ಮಾಡೋದಕ್ಕಿಂತ ಯೂಸ್ ಮಾಡ್ತಿರೋ ತರ ಐಟಮ್ಗಳೇ ಜಾಸ್ತಿ ಇರುತ್ತೆ. ಆದ್ರಿಂದ ಈ ವಿಷಯದಲ್ಲೂ ಸ್ವಲ್ಪ ಚೆಕ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಇದರಿಂದನೂ ನಿಮ್ಮ ಸ್ಪೆಂಡಿಂಗು ತುಂಬಾ ಕಡಿಮೆ ಆಗುತ್ತೆ. ಏಳನೇ ತರ ಟಿಪ್ ಏನಂದಿದ್ದ ತಕ್ಷಣ, ನಾವು ಕೆಲವು ಕಡೆ ಪ್ರತಿಯೊಂದಕ್ಕೂ ಮನೆಯಲ್ಲಿ ಪ್ರತಿಯೊಂದಕ್ಕೂ ಟಿಶ್ಯೂ ಪೇಪರ್ ಯೂಸ್ ಮಾಡ್ತೀವಿ. ಕೈ ತೊಳೆಯೋದಕ್ಕೂ ಟಿಶ್ಯೂ ಪೇಪರ್ ಮಾಡ್ತೀವಿ. ಪ್ರತಿಯೊಂದು ವಿಷಯಗಳಿಗೂ ಟಿಶ್ಯೂ ಪೇಪರ್ ಬೈ ಮಾಡ್ತೀವಿ, ಅದನ್ನ ವೇಸ್ಟ್ ಮಾಡ್ತಾ ಇರ್ತೀವಿ. ಇನ್ ಕೇಸ್ ಇದ್ರ ಬಂದು ನಾವು ವಾಷಬಲ್ ಟವಲ್ಸ್ ನ ಯೂಸ್ ಮಾಡಿದ್ರೆ, ವಾಷಬಲ್ ಟವಲ್ಸ್ ಯೂಸ್ ಮಾಡಿ ರೆಗ್ಯುಲರ್ ಆಗಿ ಆ ಟವಲ್ಸ್ ನ ವಾಶ್ ಮಾಡ್ಕೊಂಡು ರೆಗ್ಯುಲರ್ ಆಗಿ ಅದನ್ನ ಯೂಸ್ ಮಾಡ್ತಾ ಇದ್ದಾಗ, ಆಗ ನಿಮ್ಗೆ ಅನ್ನೆಸೆಸರಿ ಎಕ್ಸ್ಪೆನ್ಸಸ್ ಬರೋದಿಲ್ಲ. ನೀವು ಪ್ರತಿದಿನ ಪೇಪರ್ ಟಿಶ್ಯೂನ ಯೂಸ್ ಮಾಡಿದಾಗ ಅದನ್ನ ನೀವು ಬೈ ಮಾಡಬೇಕಾಗುತ್ತೆ. ಆದರೆ ನೀವು ವಾಷಬಲ್ ಟವಲ್ಸ್ ನ ಯೂಸ್ ಮಾಡಿದಾಗ ನೀವು 3 ತಿಂಗಳಿಗೋ 6 ತಿಂಗಳಿಗೋ ಒಂದ್ಸಲಿ ನೀವು ರಿಪ್ಲೇಸ್ ಮಾಡ್ಬೋದು ಆ ಟವಲ್ಸ್ ನ. ಆದ್ರಿಂದ ನೀವು ಈ ತರ ಯೋಚನೆ ಮಾಡಿದಾಗ ನಿಮ್ಗೆ ಹೈಜಿನಿಕ್ಕೂ ಇರುತ್ತೆ, ಮತ್ತೆ ನಿಮ್ಗೆ ಪೇಪರ್ ವೇಸ್ಟ್ ಆಗದಿರೋ ರೀತಿಯಲ್ಲಿ ಕಾನ್ಶಿಯಸ್ ಇರುತ್ತೆ. ಯಾಕಂದ್ರೆ ಪೇಪರ್ ವೇಸ್ಟ್ ಮಾಡಿದ್ರೆ ಆ ಪೇಪರ್ ಯಾವ ರೀತಿ ಮ್ಯಾನುಫ್ಯಾಕ್ಚರ್ ಮಾಡಿರುತ್ತೆ ಅಂತ ನೀವೇ ತಿಳ್ಕೊಳ್ಳಿ. ಮರಗಳಿಂದ ಮರಗಳನ್ನ ಕಡಿದು ಮರಗಳಿಂದ ಪೇಪರ್ನ ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರೆ. ಆದ್ರಿಂದ ನೀವು ಪೇಪರ್ನ ಆದಷ್ಟು ಕಡಿಮೆ ಯೂಸ್ ಮಾಡಿದಾಗ ನೀವು ನಮ್ಮ ಪರಿಸರಕ್ಕೂ ಅದರಿಂದ ಸಾಕಷ್ಟು ಬೆನಿಫಿಟ್ ಆಗುತ್ತೆ, ಮತ್ತೆ ನಮ್ಮ ಪರಿಸರನು ಉಳಿಸಿದಂಗೂ ಆಗುತ್ತೆ, ಮತ್ತೆ ಹಣನೂ ನಿಮಗೆ ಉಳಿದಂಗೆ ಆಗುತ್ತೆ.